Third Standard Environmental Studies, Lesson 5, The Family of Water. ನೀರಿನ ಕುಟುಂಬ. ನೀರಿನಲ್ಲಿ ಯಾವ್ಯಾವ ಪ್ರಾಣಿಗಳು ಸಸ್ಯಗಳು ವಾಸ ಮಾಡುತ್ತ, ನೀರಿನ ಸೋರ್ಸಸ್ ಯಾವ್ಯಾವು, ನೀರು ಹೇಗೆ ಚಕ್ರೀಕರಣ ಹೊಂದುತ್ತ, ಇದೆಲ್ಲವನ್ನ ಈ ಪಾಠದಲ್ಲಿ ನೋಡೋಣ. ಡ್ರಾಪ್ ಆಫ್ ವಾಟರ್ ಆರ್ ಫಾಲಿಂಗ್, ಇಟ್ ಮೇ ರೇನ್. ನೀರಿನ ಹನಿ ಬೀಳುತ್ತಿದೆ, ಈಗ ಮಳೆ ಬರುತ್ತೇನೋ ಅಂತ ಇವರು ಹೇಳ್ತಾ ಇದ್ದಾರೆ ಇಲ್ಲಿ. ಓ ಡ್ರಾಪ್ ಆಫ್ ವಾಟರ್, ಆರ್ ಯು ಹಿಯರ್? ಈಗ ಹಿಂದಿನದೊಳಗ ಸ್ವಲ್ಪ ಹನಿಯಣ್ಣನ ಬಗ್ಗೆ ಓದಿದಿರಿ, ಹಿಂದಿನದೊಳಗ ಕೇಳಿದಿರಿ, ಅದು ಮುಂದುವರೆದ ಭಾಗ. ಈಗ ಓ ಹನಿಯಣ್ಣ ಇಲ್ಲಿದ್ದೀಯಾ, ನೀನ್ ಬರ್ತಾ ಇದೀಯಾ ಅಂತ ಕೇಳಿದ್ರು ಅವರು. ಚಿಲ್ಡ್ರನ್, ಲುಕ್ ಆಟ್ ದೀಸ್ ಪ್ಲಾಂಟ್ಸ್ ಅಂಡ್ ಟ್ರೀಸ್ ಎಂಜಾಯಿಂಗ್. ಈ ಗಿಡ ಮರಗಳು ಸಂತೋಷ ಪಡುತ್ತಿವೆ, ನಲಿದಾಡುತ್ತಿವೆ. ಇಫ್ ಇಟ್ ರೇನ್ ದೇ ವಿಲ್ ಬಿ ಹ್ಯಾಪಿ. ಮಳೆ ಬಂದ್ರ ಅವು ಸಂತೋಷವಾಗಿರುತ್ತವೆ, ಅವಕ್ಕೆ ಖುಷಿ ಅಂತ. ಎಸ್, ಲುಕ್ ಆಟ್ ದಮ್, ದೇ ಆರ್ ಚಾರ್ಮಿಂಗ್. ಅಂದ್ರೆ ಅವು ತುಂಬಾ ಹೊಳೆಯುತ್ತಿವೆ, ನಳಿಸುತ್ತಿವೆ ಅಂತ. ಡ್ರಾಪ್ ಆಫ್ ವಾಟರ್ ಟುಡೇ, ಐ ಹ್ಯಾಡ್ ಬೀನ್ ದ ರಿವರ್ ವಿತ್ ಮೈ ಸಿಸ್ಟರ್. ಹನಿಯಣ್ಣ, ನಾನಿವತ್ತು ಅಕ್ಕನ ಜೊತೆ ನದಿ ಹೋಗಿದ್ದೆ. ನೋಡ್ರಿ ಇಲ್ಲೇ ನದಿ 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 ರಿವರ್, ಎಲ್ಲಿಗೆ ಹೋಗಿದ್ರು? ರಿವರ್ಗೆ ಹೋಗಿದ್ರು. ಅಂದ್ರ ನೀರು ಇರಾಕ ಇದು ಒಂದು ಸ್ಥಾನ. ಡಿಡ್ ಯು? ಹೌದಾ? ಅದಕ್ಕೆ ಅವ್ರು ಹೇಳ್ತಾರ, ದ ಫಿಶ್, ಅಲ್ಲಿ ವಾಸಿಸುವ ಪ್ರಾಣಿಗಳನ್ನು ನೋಡ್ರಿ, ನದಿಯಲ್ಲಿ ವಾಸಿಸುವ ಪ್ರಾಣಿಗಳು. ಫಿಶ್, ಫ್ರಾಗ್ಸ್ ಅಂಡ್ ಕ್ರಾಬ್ಸ್ ಇನ್ ದ ರಿವರ್ ವೇರ್ ಆಲ್ಸೋ ಡ್ಯಾನ್ಸಿಂಗ್. ಅವು ಕೂಡ ನೃತ್ಯ ಮಾಡುತ್ತಿದ್ದವು. ಮೀನು, ದ ಫಿಶ್, ಫ್ರಾಗ್ ಕಪ್ಪೆ, ಕ್ರಾಬ್ ಏಡಿ, ಇವೆಲ್ಲ ನೃತ್ಯ ಮಾಡುತ್ತಿದ್ದವು. ಹ್ಯಾಪಿಲಿ ಇನ್ ದ ರೇನ್, ಅಂದ್ರ ಮಳೆಯಲ್ಲಿ ಅವು ಸಂತೋಷವಾಗಿ ನೃತ್ಯ ಮಾಡುತ್ತಿದ್ದವು. ನೋಡ್ರಿ ಎಷ್ಟು ಚೆನ್ನಾಗಿ ಅದಾವು ಪಕ್ಷಿಗಳು. ಮಳೆ ಬಂತಂದ್ರ ಅವಕ್ಕೂ ಸಂತೋಷ. ಸ್ಕ್ವಾರಲ್, ಫ್ರಾಗ್. ಹನಿಯನ್ನ ಹೇಳ್ತಾರ, ಸಿ when I come to earth in the form of rain, ನಾನು ಭೂಮಿಗೆ ಮಳೆಯ ರೀತಿಯಲ್ಲಿ ಬಂದರೆ, all living beings feel happy. ಎಲ್ಲ ಜೀವಿಗಳು ಸಂತೋಷವಾಗಿರುತ್ತವೆ. ಡೋಂಟ್ ದೇ? ಹೌದಲ್ವಾ ಅಂತ ಕೇಳಿದ ಹನಿಯಣ್ಣ. ಅದಕ್ಕೆ ಮಕ್ಕಳು, ಎಸ್ ಡ್ರಾಪ್ ಆಫ್ ವಾಟರ್, ಹೌದು ಹನಿಯಣ್ಣ ಅಂತ ಹೇಳಿದ್ರು. ಅದಕ್ಕೆ ಡ್ರಾಪ್ ಆಫ್ ವಾಟರ್ ಹೇಳತ್ ಮತ್ತ ಸಂಭಾಷಣೆ. ಡ್ರಾಪ್ ಬೈ ಡ್ರಾಪ್ ಇನ್ ದ ಫಾರ್ಮ್ ಆಫ್ ರೇನ್ ಐ ಕಮ್ ಟು ಅರ್ತ್. ಹನಿ ಹನಿಯಾಗಿ ನಾನು ಮಳೆಯ ರೂಪದಲ್ಲಿ ಭೂಮಿಗೆ ಬರುತ್ತೇನೆ. ಐ ಫ್ಲೋ ಇನ್ ದ ಫಾರ್ಮ್ ಆಫ್ ಸ್ಟ್ರೀಮ್ಸ್, ರೆವುಲೆಟ್ಸ್ ಅಂಡ್ ಜಾಯಿನ್ ದ ರಿವರ್ಸ್. ನಾನು ಜರಿ, ಸರೋವರ, ಈ ರೀತಿಯಲ್ಲಿ ನದಿಯನ್ನ ಸೇರುತ್ತೇನೆ. ಆಲ್ ದ ರಿವರ್ಸ್ ಫ್ಲೋ ಇನ್ ಟು ದ ಸೀ. ಎಲ್ಲ ನದಿಗಳು ಸಾಗರವನ್ನ ಸೇರುತ್ತವೆ. ಡಿಫರೆಂಟ್ ಕೈಂಡ್ಸ್ ಆಫ್ ಪ್ಲಾಂಟ್ಸ್ ಅಂಡ್ ಅನಿಮಲ್ಸ್ ಲಿವ್ ಇನ್ ದ ಸ್ಟ್ರೀಮ್, ರಿವರ್ಸ್ ಅಂಡ್ ಸೀಸ್. ನೋಡ್ರಿ, ಸ್ಟ್ರೀಮ್ಸ್ ತೊರೆಯಾಗಿ, ಜರಿಯಾಗಿ, ಪ್ಲಾಂಟ್ಸ್, ಅನಿಮಲ್ಸ್ ಲಿವ್ ಇನ್ ಸ್ಟ್ರೀಮ್ಸ್, ರಿವರ್ಸ್ ಅಂಡ್ ಸೀಸ್. ತೊರೆಯಾಗಿ, ಜರಿಯಾಗಿ ನದಿಗಳನ್ನು ಸೇರುವೆ, ನದಿಗಳೆಲ್ಲ ಹೋಗಿ ಸಮುದ್ರವನ್ನ ಸೇರುತ್ತವೆ ಅಂತ ಹನಿಯಣ್ಣ ಹೇಳ್ತಾ ಇದ್ದಾನೆ. ಸರಿ ಐತಿ, ಎಷ್ಟು ಚೆನ್ನಾಗಿ ಹೇಳ್ತಾ ಇದಾರೆ ನೋಡ್ರಿ ಹನಿಯಣ್ಣ. ಆಕ್ಟಿವಿಟಿ, ಒಂದು ಆಕ್ಟಿವಿಟಿ ಮಾಡ್ರಿ ಅಂತ ಹೇಳ್ಯಾರ. ಲುಕ್ ಹಿಯರ್, ಇಟ್ ಈಸ್ ದ ಪಿಕ್ಚರ್ ಆಫ್ ರಿವರ್. ಇದು ಒಂದು ನದಿಯ ಚಿತ್ರ. ಐಡೆಂಟಿಫೈ ದ ಲಿವಿಂಗ್ ಬೀಯಿಂಗ್ ಅಂಡ್ ರೈಟ್ ದೇರ್ ನೇಮ್ ಇನ್ ದ ಸ್ಪೇಸ್ ಪ್ರೊವೈಡೆಡ್.
ಈ ಜೀವಿಗಳ ಹೆಸರುಗಳನ್ನ ಬರೆಯಿರಿ ಅಂತ. ಫಿಶ್, ಫಿಶ್, ಇದು ಫಿಶ್. ನೆಕ್ಸ್ಟ್ ಫ್ರಾಗ್, ಕಪ್ಪೆ. ಫಿಶ್ ಮೀನು, ಫ್ರಾಗ್ ಕಪ್ಪೆ. ಕ್ರೊಕೊಡೈಲ್, ಇದು ಕ್ರೊಕೊಡೈಲ್. ಕ್ರೊಕೊಡೈಲ್. ಮೊಸಳೆ, ಮೊಸಳೆ. ನೆಕ್ಸ್ಟ್ ಡಕ್, ಬಾತುಕೋಳಿ. ಟಾರ್ಟಾಯ್ಸ್, ಟಾರ್ಟಾಯ್ಸ್. ಕ್ರ್ಯಾಬ್, ಏಡಿ. ಆಮೆ, ಆಮೆ. ಇದು ಕ್ರಾಬ್, ಏಡಿ. CRABE, ಏಡಿ. ಕ್ರೀಮ್, ಬೆಳ್ಳಕ್ಕಿ. ಸ್ನೇಲ್, ಬಸವನ ಹುಳು. ನೆಕ್ಸ್ಟ್, see here is the picture of a sea. ಇದು ಒಂದು ಸಮುದ್ರದ ಚಿತ್ರ. Look at the living being that live in the sea. ಸಮುದ್ರದಲ್ಲಿ ವಾಸಿಸುವ ಜೀವಿಗಳನ್ನ ನೋಡ್ರಿ. ಫಿಶ್ ಅದವು, ವಿವಿಧ ರೀತಿಯ ಫಿಶ್ಗಳು. ಸ್ಟಾರ್ ಫಿಶ್, ಸ್ನೇಕ್ ಫಿಶ್ ನೋಡ್ರಿ. ಸ್ನೇಲ್. ಆಕ್ಟಿವಿಟಿ ಕೊಡ್ರ ನೋಡ್ರಿ. Some of the living beings are given in the next page. Write their names below their picture. To place them in the proper habitat, write their name in the related boxes. ಇಲ್ಲೇ ಒಂದಿಷ್ಟು ಚಿತ್ರಗಳನ್ನು ಕೊಟ್ರ, ಒಂದಿಷ್ಟು ಹ್ಯಾಬಿಟೇಟ್ ಗಳನ್ನ ಕೊಟ್ರ. ನದಿಯಲ್ಲಿ ವಾಸ ಮಾಡೋದು, ಸಮುದ್ರದಲ್ಲಿ ವಾಸ ಮಾಡುವಂತಹವನ್ನ ಬೇರೆ ಮಾಡ್ರಿ ಅಂತ ಹೇಳ. ಫ್ರಾಗ್, ಫ್ರಾಗ್ ನದಿಯಲ್ಲಿ ಇರುತ್ತ. ಕ್ರ್ಯಾಬ್ ನದಿಯಲ್ಲಿ ಇರುತ್ತ. ಸ್ನೇಕ್ ನದಿಯಲ್ಲಿ ಇರುತ್ತ. ಸಮುದ್ರದಲ್ಲಿ ಇರ್ಬೋದು ಇವು. ನೆಕ್ಸ್ಟ್ ಫಿಶ್ ನದಿಯಲ್ಲಿ ಇರುತ್ತ, ಸಮುದ್ರದಲ್ಲಿನೂ ಇರುತ್ತೆ, ಎರಡು ಕಡೆನೂ ಬರುತ್ತಿದ್ದು ಫಿಶ್. ಟಾರ್ಟಾಯ್ಸ್ ನದಿಯಲ್ಲಿ ಇರುತ್ತ. ಟಾರ್ಟಾಯ್ಸ್ ನದಿಯಲ್ಲಿ. ನೆಕ್ಸ್ಟ್ ಹಾರ್ಸ್ ಫಿಶ್, ಇವೆಲ್ಲವೂ ಸಮುದ್ರದಲ್ಲಿ ಬರ್ತಾವ. ನದಿಯಲ್ಲಿ ಈಗ ಬರ್ದಿನಲ್ಲ, ಅವು ಎಲ್ಲ ನದಿಯಲ್ಲಿ ಬರ್ತಾವು. ಸ್ಟಾರ್ ಫಿಶ್, ಇದು ಸ್ಟಾರ್ ಫಿಶ್ ಸಮುದ್ರದಲ್ಲಿ. ಒಂದೆರಡನ್ನ ಬರೆದು ಬಿಡ್ತೀನಿ, ಉಳಿದಿದ್ದನ್ನ ನೀವು ಬರೀರಿ. ನೆಕ್ಸ್ಟ್ ಇಲ್ಲೇನು ಫಿಶ್, ಫ್ರಾಗ್ ನದಿಯಲ್ಲಿ, ಸ್ನೇಕ್ ನದಿಯಲ್ಲಿ ಐತಿ. ಫಿಶ್, some fishes are live in river and some are in sea. ಇಲ್ಲೇ ಸ್ಟಾರ್ ಫಿಶ್, ಸ್ಟಾರ್ ಫಿಶ್. ನೆಕ್ಸ್ಟ್ ಹಾರ್ಸ್ ಫಿಶ್, ಹಾರ್ಸ್ ಫಿಶ್. ನೋಡಿ ಹಾರ್ಸ್ ತರ ಐತಿ, ಹಾರ್ಸ್ ಫಿಶ್.
ಮತ್ ಜೆಲ್ಲಿ ಫಿಶ್ ಇವು ಮತ್ ಬೇರೆ ಬೇರೆ ಹೆಸರು ಅದಾವು. ಸ್ಪೆಸಿಫಿಕ್ ಆಗಿ ಹೆಸರನ್ನ ನೋಡ್ರಿ, ಬರೀರಿ. ಒಂದಿಷ್ಟನ್ನ ಕೊಟ್ಟೈತೆ ಎಕ್ಸಾಂಪಲ್ ಆಗಿ. ಹ್ಯಾವ್ ಯು ಸೀನ್ ಅ ಫಾಂಡ್ ರಿವರ್? ನೋಡ್ರಿ, ಫಾಂಡ್ ಬೇರೆ, ರಿವರ್ ಆರ್ ಅ ಸಿ. ಕೆರೆ, ಪಾಂಡ್ ಅಂದ್ರ ಕೆರೆ, ರಿವರ್ ನದಿ, ಸಿ ಸಮುದ್ರ. ಕರೆಕ್ಟ್ ದ ಪಿಕ್ಚರ್ ಆಫ್ ದ ಪ್ಲಾಂಟ್ಸ್ ಅಂಡ್ ಅನಿಮಲ್ ದಟ್ ಲಿವ್ ದೇರ್. ಕೆರೆಯಲ್ಲಿ, ನದಿಯಲ್ಲಿ ಮತ್ತು ಸಮುದ್ರದಲ್ಲಿ ಬೆಳೆಯುವಂತಹ ಸಸ್ಯಗಳು, ವಾಸಿಸುವಂತಹ ಪ್ರಾಣಿಗಳ ಚಿತ್ರವನ್ನ ಕಲೆಕ್ಟ್ ಮಾಡ್ರಿ ಅಂತ ಹೇಳ. ಪೇಸ್ಟ್ ದೆಮ್ ಇನ್ ದ ಯೂಸ್ ನೋಟ್ಬುಕ್. ಅವುಗಳನ್ನ ನೀವು ಬಳಸಿದ ನೋಟ್ ಪುಸ್ತಕದಲ್ಲಿ ಅಂಟಿಸಿ. ರೈಟ್ ದೇರ್ ನೇಮ್ಸ್. ಅವುಗಳ ಹೆಸರನ್ನ ಬರೆಯಿರಿ. ಆಕ್ಟಿವಿಟಿ ಚೆನ್ನಾಗಿದೆ, ಮಾಡ್ರಿ. ವಾವ್, ಹೌ ಮೆನಿ ಪ್ಲಾಂಟ್ಸ್ ಅಂಡ್ ಅನಿಮಲ್ ಲಿವ್ ಇನ್ ವಾಟರ್? ನೋಡ್ರಿ, ಎಷ್ಟು ಪ್ರಾಣಿ ಮತ್ತು ಪಕ್ಷಿಗಳು ನದಿಯಲ್ಲಿ ವಾಸಿಸುತ್ತವೆ? ಇಲ್ಲ. ಸಿ, when it rain, ಮಳೆ ಬಂದಾಗ the earth looks green. ಮಳೆ ಬಂತಂದ್ರ ಭೂಮಿ ಹಸಿರಾಗಿ ಕಾಣುತ್ತದೆ. The plants and trees grow lavishly. The ponds and rivers flow full of water. ಕೆರೆ ಮತ್ತು ನದಿ ನೀರಿನಿಂದ ತುಂಬಿ ಹರಿಯುತ್ತವೆ. ಮಳೆ ಆಗದೆ ಇತ್ತಂದ್ರ ಏನು ಇಲ್ಲ. But it will not be the same in summer. ಬೇಸಿಗೆಯಲ್ಲಿ ಈ ರೀತಿಯಾಗಿ ಇರುವುದಿಲ್ಲ. ಟ್ರೂ, ಸತ್ಯ. Ponds and streams will dry up. ನಿಜ, ಕೆರೆ ಕುಂಟೆಗಳು ಬತ್ತಿ ಹೋಗುತ್ತವೆ. There will be a less water in the river. There will be less water. ಕಡಿಮೆ ನೀರಿರುತ್ತವೆ ನದಿಯಲ್ಲಿ. Yes, drop of water. ಹೌದು ಹನಿಯಣ್ಣ ಅಂತ ಇವರು ಹೇಳಿದ್ರು. ಅದಕ್ಕ ನಿಮ್ಗೊಂದು ಆಕ್ಟಿವಿಟಿ ಕೊಟ್ರ. There are ponds, ಕೆರೆ, rivers in your place. ನೀವು ವಾಸಿಸುವ ಸ್ಥಳದಲ್ಲಿ ಕೆರೆಗಳಿರ್ತಾವು, ನದಿಗಳಿರ್ತಾವು. Aren't there? ಹೌದು. To show level of water in them, put a right mark in the table given below. ನಿಮ್ಗೊಂದು ಕೊಟ್ಟಾರ, ಒಂದು ಆಕ್ಟಿವಿಟಿ ಕೊಟ್ರ. ರಿವರ್, ಮಳೆಗಾಲದಲ್ಲಿ ಹೆಚ್ಚು ನೀರಿರ್ತಾವು, ವಿಂಟರ್ನಲ್ಲಿ ಸಾಧಾರಣವಾಗಿ ಇರ್ತಾವು, ಹೆಚ್ಚು ಇರ್ತಾವು, ಸಾಧಾರಣವಾಗಿ ಇರ್ತಾವು. ನೆಕ್ಸ್ಟ್, ಸಮ್ಮರ್ನಲ್ಲಿ ಕಡಿಮೆ ನೀರು ಇರ್ತಾವು. ಕೆರೆಯಲ್ಲಿ ರೈನಿ ಸೀಸನ್ ನಲ್ಲಿ ಹೆಚ್ಚಿರ್ತಾವು, ವಿಂಟರ್ನಲ್ಲಿ ಸಾಧಾರಣವಾಗಿರ್ತಾವು, ಸಮ್ಮರ್ನಲ್ಲಿ ಕಡಿಮೆ ಇರ್ತಾವು. ಕಾಲುವೆಯಲ್ಲಿ ಮಳೆ ಇದ್ರ ಅಲ್ಲಿ ಕಾಲುವೆಯಲ್ಲಿ ನೀರು ಇರ್ತಾವು, ಇಲ್ಲೇ ಸಾಧಾರಣವಾಗಿರ್ತಾವು, ಇಲ್ಲೇ ಇರೋದೇ ಇಲ್ಲ. ಕಾಲುವೆಯಲ್ಲಿ ಬೇಸಿಗೆಯಲ್ಲಿ ಒಂದೊಂದ್ಸರಿ ಇರ್ತಾವು. ಇತರೆ ಪಂಪ್ ಸೆಟ್, ಬೋರ್ವೆಲ್ ನಲ್ಲಿನೂ ಸಹ ಮಳೆಗಾಲದಲ್ಲಿ ನೀರಿರ್ತಾವು, ಸಾಧಾರಣವಾಗಿರ್ತಾವು, ಇಲ್ಲೇ ಇರೋದೇ ಇಲ್ಲ, ಕಡಿಮೆ ಇರ್ತಾವ. ಸಾಧಾರಣವಾಗಿ ಇರ್ತಾವು, ಕಡಿಮೆ ಇರ್ತಾವ ಒಂದೊಂದ್ಸರಿ. ನೆಕ್ಸ್ಟ್ ಆಕ್ಟಿವಿಟಿ. Why does the level of water in the river, ponds and wells vary during different season? Ask your elder and know the reason. ಮಳೆ ಇತ್ತಂದ್ರ ನೀರ್ ಇರಕ್ ಸಾಧ್ಯ, ಇಲ್ಲ ಅಂದ್ರೆ ಹೆಂಗಿರಕ್ ಸಾಧ್ಯ? ನದಿಯಲ್ಲಿ, ಕೆರೆಯಲ್ಲಿ ಮತ್ತ ಬೋರಿನಲ್ಲಿ, ಕಾಲುವೆಗಳಲ್ಲಿ ನೀರು ಬೇಸಿಗೆ ದಿನದಲ್ಲಿ ಯಾಕೆ ಕಡಿಮೆ ಇರ್ತಾವು ಅಂತ ಕೇಳ್ಯಾರ. ಮಳೆ ಇದ್ರ, ಮಳೆ ಬಂದ್ರ ನೀರ್ ಅಲ್ಲಿನೂ, ಇಲ್ಲ ಅಂದ್ರೆ ನೀರ್ ಇರಕ್ ಸಾಧ್ಯ ಇಲ್ಲ. ಚಿಲ್ಡ್ರನ್, ಹ್ಯಾವ್ ಯು ಅಬ್ಸರ್ವ್ ಪ್ಲಾಂಟ್ ಅಂಡ್ ಟ್ರೀಸ್ ಅಂಡ್ ಅನಿಮಲ್ ಇನ್ ಡಿಫರೆಂಟ್ ಸೀಸನ್? ಮಕ್ಕಳೇ, ಪುಟಾಣಿಗಳೇ, ನೀವು ವಿವಿಧ ಕಾಲಗಳಲ್ಲಿ, ವಿವಿಧ ಋತುಗಳಲ್ಲಿ ಸಸ್ಯಗಳು, ಮರಗಳು ಮತ್ತ ಪ್ರಾಣಿಗಳನ್ನ ನೋಡಿದ್ದೀರಾ? ಇವ್ರು ಹೇಳ್ತಾರ, ಎಸ್, ಡ್ರಾಪ್ ಆಫ್ ವಾಟರ್ ಇನ್ ಸಮ್ಮರ್
plants and trees become dry. In summer, plants and trees, ಮರಗಳು ಮತ್ತು ಸಸ್ಯಗಳು ಒಣಗಿರುತ್ತವೆ ಡ್ಯೂ ಟು ಶಾರ್ಟೇಜ್ ಆಫ್ ವಾಟರ್. ಅವು ನೀರು ಸಾಕಾಗದೆ ಒಣಗಿರುತ್ತವೆ. when the birds and other animals lose their liveliness, ಅವು ಅವು ಉಳಿದುಕೊಳ್ಳುವ ಬದುಕುವ ಲವಲವಿಕೆಯನ್ನ ಕಳೆದುಕೊಂಡಿರುತ್ತವ ಯಾವಾಗ ಬೇಸಿಗೆಯಲ್ಲಿ. ಅದಕ್ಕ ಹನಿಯನ್ನ ಹೇಳ್ತಾನ, ಡ್ಯೂರಿಂಗ್ ದ ರೇನಿ ಸೀಸನ್, ಮಳೆಗಾಲದಲ್ಲಿ, ದ ಪಾಂಡ್ಸ್ ಕೆರೆಗಳು ಅಂಡ್ ರಿವರ್ಸ್ ನದಿಗಳು ಫ್ಲೋ ವಿತ್ ಅ ಲಾಟ್ ಆಫ್ ವಾಟರ್ ಡ್ಯೂ ಟು ರೇನ್. ಕೆರೆಗಳು ನದಿಗಳು ಮಳೆಗಾಲದಲ್ಲಿ ತುಂಬಿ ಹರಿಯುತ್ತವೆ. ಡ್ಯೂರಿಂಗ್ ಸಮ್ಮರ್ ಇಟ್ ಈಸ್ ಟು ಹಾಟ್ ಅಂಡ್ ಲೆಸ್ ರೇನ್. ಬೇಸಿಗೆಯಲ್ಲಿ ಬಿಸಿ ಜಾಸ್ತಿ ಇರುತ್ತಾ, ಮಳೆ ಇರೋದೇ ಇಲ್ಲ, ಕಡಿಮೆ ಮಳೆ ಇರುತ್ತಾ. ದ ಪಾಂಡ್ಸ್ ಅಂಡ್ ರಿವರ್ಸ್ ಬಿಕಮ್ ಡ್ರೈ. ಕೆರೆ ಮತ್ತು ನದಿಗಳು ಒಣಗಿರುತ್ತವೆ, ಬತ್ತಿರುತ್ತವೆ. ಎಸ್ ಡ್ರಾಪ್ ಆಫ್ ವಾಟರ್, ಯು ಆರ್ ಎಸೆನ್ಸಿಯಲ್ ಫಾರ್ ಆಲ್ ಅನಿಮಲ್ಸ್ ಅಂಡ್ ಪ್ಲಾಂಟ್ಸ್, ವಿ ಆಲ್ಸೋ ನೀಡ್ ಯು. ನೀ ಎಲ್ಲ ಪ್ರಾಣಿ ಮತ್ತು ಪಕ್ಷಿಗಳಿಗೆ ಅವಶ್ಯಕವಾಗಿದ್ದೀಯಾ, ನಮಗೂ ಸಹ ನೀನು ಬೇಕು ಅಂತ ಹೇಳ್ತಾರ ಅವರು. ಅದಕ್ಕೆ ಇವ್ರು ಹೇಳ್ತಾರೆ, ಎಸ್ ಯು ಹ್ಯಾವ್ ಅಂಡರ್ಸ್ಟುಡ್ ದಟ್ ಐ ಆಮ್ ಎಸೆನ್ಸಿಯಲ್ ಫಾರ್ ಆಲ್, ನಾನು ಎಲ್ಲರಿಗೂ ಬೇಕೆಂದು ನಿಮಗೆ ತಿಳಿದಿದೆ. ಚಲೋ ಸಿಂಗ್ ರೇನ್ ಸಾಂಗ್, ಇಲ್ಲಿ ರೇನ್ ಸಾಂಗ್ ಕೊಟ್ರು, ಮಳೆ ಹಾಡನ್ನ ಕೊಟ್ರ. ರೇನ್ ರೇನ್ ಕಮ್ ಕಮ್, ದ ಗಾರ್ಡನ್ಸ್ ಆರ್ ಡ್ರೈ. ರೇನ್ ರೇನ್ ಕಮ್ ಕಮ್, now no water for banana garden. Rain rain come come, help us grow crops. The living beings are thirsty, they are waiting for you. Why are you so angry? Come and make them happy. Rain rain come come, help us to grow crops. Rain rain fall on the earth drop by drop. The crops on the earth grow and grow. There is a happiness all around. The earth is beautiful with greenery. ಚೆನ್ನಾಗಿದೆ ಹಾಡು, ಹಾಡ್ರಿ. ಎಸ್ ಯು ಆಲ್ಸೋ ರೈಟ್ ಅ ಪೋಯಮ್. ನಿಮಗ್ ಮಳೆಯ ಬಗ್ಗೆ ಹಾಡು ಗೊತ್ತಿದ್ರ ಬರೀರಿ ಅಂತ ಹೇಳ್ಯಾರ, ಬರೀರಿ. ವಾಟ್ ಡು ಯು ಡೂ when it rains? ನೀನು ಏನನ್ನ ಮಾಡುವೆ? ಜಂಪ್ and run on rain. ರನ್ ಇನ್ ದ ರೇನ್, ಮಳೆಯಲ್ಲಿ ಕುಣಿಯುತ್ತಾ ಓಡಾಡುವೆ. ಓಡಾಡಿದ್ರ ಹಂಗ್ ಬರೀರಿ, ಇಲ್ಲ ಅಂದ್ರ ಇಲ್ಲೊಂದು ಆಕ್ಟಿವಿಟಿ ಕೊಟ್ಟರು ನೋಡ್ರಿ. ಎನಾಕ್ಟ್ ಅಂಡ್ ಶೋ ಹೌ ದ ಲಿವಿಂಗ್ ಬೀಯಿಂಗ್ ಗಿವನ್ ಬಿಲೋ ಎಂಜಾಯ್ ಡ್ಯೂರಿಂಗ್ ರೇನ್ ಆರ್ ಆಫ್ಟರ್ ದ ರೇನ್. coconut tree, grass, cow, banana plant, paddy plant, tortoise, pumpkin carrier, frog, bird, fish, ಇವೆಲ್ಲ ಏನನ್ನ ಮಾಡ್ತಾವ ಮಳೆ ಬಂದ್ರ ಅದರಂತೆ ಮಾಡ್ರಿ ಅಂತ ಹೇಳ. ಆಲ್ ರೈಟ್ ಚಿಲ್ಡ್ರನ್, ಐ ಶಾಲ್ ಪ್ರೊಸೀಡ್ ಫಾರ್ವರ್ಡ್, ನಾನಿನ್ನು ಮುಂದಕ್ಕೆ ಸಾಗುವೆ ಅಂತ ಹನಿಯನ್ನ ಹೇಳ್ತಾ ಇದ್ದಾನ. ಡ್ರಾಪ್ ಆಫ್ ವಾಟರ್, ವಿಲ್ ಯು ರಿಯಲಿ ಗೋ? ನೀನು ಹೋಗುವಿಯಾ? ಅದಕ್ಕ ಹನಿಯನ್ನ ಹೇಳ್ತಾರ, ಎಸ್ ಐ ಹ್ಯಾವ್ ಟು ಗೋ. ಪ್ಲೀಸ್ ಕಲೆಕ್ಟ್ ಸ್ಮಾಲ್ ಪೋಯಮ್ ಆನ್ ಅ ರೇನ್ ವಿತ್ ದ ಹೆಲ್ಪ್ ಆಫ್ ಎಲ್ಡರ್, ಸಿಂಗ್ ದಮ್ ಮೆಲೋಡಿಯಸ್ಲಿ. ಮಳೆಗೆ ಸಂಬಂಧಪಟ್ಟಂತಹ ಸಣ್ಣ ಹಾಡುಗಳನ್ನ ಹಿರಿಯರಿಂದ ಅಥವಾ ಶಿಕ್ಷಕರಿಂದ ತೆಗೆದುಕೊಂಡು ಸಂಗ್ರಹಿಸಿ ಹಾಡಿ ಅಂತ ಹೇಳಿ ಹನಿಯನ್ನ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಚೆನ್ನಾಗಿದೆ ಅಲ್ವಾ? ಶಿಕ್ಷಕರು ಪೋಷಕರು ಮಕ್ಕಳಿಗೆ ಈ ಹಾಡುಗಳನ್ನ ಕೊಡಿ, ಅವರು ರಾಗಬದ್ಧವಾಗಿ ಹಾಡಿಸಿ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಲೆಸನ್ 6 ವೆರೈಟಿ ಆಫ್ ಫುಡ್ ಅನ್ನ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನು ಒತ್ತಿ.